ಸಾಮಾನ್ಯವಾಗಿ ಕೋತಿ ಹಾಗೂ ನಾಯಿ ಬದ್ಧ ವೈರಿಗಳು ಅಂತಾರೆ. ಆದರೆ ಇಲ್ಲೊಂದು ಬಡಾವಣೆಯಲ್ಲಿ ಕೋತಿ ಹಾಗೂ ನಾಯಿ ಮರಿಗಳ ಮಧ್ಯೆ ಒಡನಾಟವಿದೆ. ಶಿವಮೊಗ್ಗದ ಮಂಜುನಾಥ ಬಡಾವಣೆಯಲ್ಲಿ ಕೋತಿಯೊಂದು ತನ್ನ ಮರಿಗಳೆಂಬಂತೆ ನಾಯಿ ಮರಿಗಳನ್ನು ಅಪ್ಪಿ ಮುದ್ದಾಡುತ್ತೆ, ಆಟ ಆಡಿಸುತ್ತೆ. ಅಷ್ಟೇ ಅಲ್ಲ, ಯಾರಿಗೂ ಅವುಗಳನ್ನು ಮುಟ್ಟಲು ಕೂಡ ಬಿಡೋದಿಲ್ಲ. ಶಿವಾಜಿ ಎಂಬುವರ ಮನೆಯ ನಾಯಿ ಹಾಗೂ ಬೀದಿ ನಾಯಿಯ ಸುಮಾರು 8-10 ಮರಿಗಳನ್ನು ಹಾಕಿವೆ. ಕಳೆದೊಂದು ವಾರದ ಹಿಂದೆ ಇಲ್ಲಿಗೆ ಬಂದ ಈ ಕೋತಿಗೆ ನಾಯಿ ಮರಿಗಳನ್ನು ಕಂಡ್ರೆ ಎಲ್ಲಿಲ್ಲದ ಹಕ್ಕರೆ. ಸದಾ ನಾಯಿ ಮರಿಗಳ ಜೊತೆ ಕಾಲ ಕಳೆಯುತ್ತೆ. ಮತ್ತಷ್ಟು ಮಾಹಿತಿ ಪಡೆಯೋಣ. ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಈ ರೀತಿಯ ಪ್ರಕೃತಿಯ ವೈಚಿತ್ರಗಳನ್ನ ನಾವು ನೋಡ್ತಾ ಇರ್ತೀವಿ, ಈ ಒಂದು ಕೋತಿ ನಾಯಿ ಪ್ರೀತಿ ಬಗ್ಗೆ ಏನಿದೆ ಮಾಹಿತಿ? ಸ್ಮಿತಾ, ಏನಿದು ಮಂಜುನಾಥ ಬಡಾವಣೆಯಲ್ಲಿ ಇರ್ತಕ್ಕಂತ ಶಿವಾಜಿ ಅನ್ನೋರ ಮನೆಯಲ್ಲಿ ಈ ಒಂದು ನಾಯಿ ಮತ್ತು ಕೋತಿಯ ಪ್ರೀತಿಯ ಒಡನಾಟ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಕಳೆದ ಒಂದು ವಾರದಿಂದ ಈ ಕೋತಿ ಕಾಣಿಸ್ಕೊಂಡಿದೆ ಆ ಬಡಾವಣೆಯಲ್ಲಿ. ಕಾಣಿಸ್ಕೊಂಡಿದ್ದು ಅಲ್ಲಿ ನಾಯಿಗಳೆಲ್ಲ ಮರಿ ಹಾಕೊಂಡಿತ್ತು. 2 ನಾಯಿ ಮರಿಗಳು, ಸುಮಾರು 2 ನಾಯಿಗಳು ಮರಿ ಹಾಕಿದ್ದು. ಸುಮಾರು 8-10 ನಾಯಿ ಮರಿಗಳಿದ್ದಾವೆ. ತುಂಬಾ ದಷ್ಟಪುಷ್ಟವಾಗಿ ಬೆಳೆದಿರತಕ್ಕಂಥ ನಾಯಿ ಮರಿಗಳು ಮುದ್ದಾಗಿ ಕೂಡ ಇದ್ದಾವೆ. ಅವನ್ನ ನೋಡ್ಲಿಕ್ಕೆ ಮಕ್ಕಳಿಂದ ಹಿಡಿದು ಸಾರ್ವಜನಿಕರು ಕೂಡ ಆ ಮರಿಗಳನ್ನು ಚಿನ್ನಾಟ ಆಡೋದನ್ನು ನೋಡೋದಕ್ಕೆ ಮತ್ತೆ ಅದನ್ನ ಮುಟ್ಲಿಕ್ಕೆಲ್ಲ ಪ್ರಯತ್ನ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಮರದ ಮೇಲೆ ಬಂದಿರತಕ್ಕಂಥ ಕೋತಿ ಅವ್ರನ್ನ ತಡಿಲಿಕ್ಕೆ ಪ್ರಯತ್ನ ಮಾಡ್ತು. ಹಾಗೆ ಆ ನಾಯಿ ಮರಿಗಳ ಜೊತೆ ತನ್ನ ಒಡನಾಟವನ್ನು ಪ್ರಾರಂಭ ಮಾಡಿದೆ. ಈ ನಾಯಿ ಹೇಗೆ ಪ್ರೀತಿ ಮಾಡ್ತು ಅದಕ್ಕಿಂತ ಹೆಚ್ಚಿನ ಪ್ರೀತಿನ ಆ ಮರಿಗಳಿಗೆ ತೋರಿಸುತ್ತೆ. ಆ ಮರಿಗಳನ್ನ ತಪ್ಪಿಕೊಳ್ಳುತ್ತೆ, ಮುದ್ದಾಡುತ್ತೆ, ಆಟ ಆಡುತ್ತೆ, ಎಲ್ಲದನ್ನು ಮಾಡುತ್ತೆ. ಹಾಗಾಗಿ ಜನರಿಗೆ ಕೂಡ ಇದೆಲ್ಲ ಒಂದ್ ರೀತಿ ಆಶ್ಚರ್ಯ ಕೂಡ ಅನ್ಸಕ್ ಸ್ಟಾರ್ಟ್ ಆಗಿದೆ. ಮರಿಗಳ ಜೊತೆಗೆ ನಾಯಿ ಮರಿಗಳು ಮತ್ತೆ ಹಾಗೆ ಕೋತಿಯ ಒಡನಾಟ ನೋಡಿದ್ರೆ ಅಲ್ಲಿರೋರಿಗೆಲ್ಲರೂ ಕೂಡ ಆಶ್ಚರ್ಯ ಆಯ್ತು. ಹಾಗೆ ಯಾರೇ ಸಾರ್ವಜನಿಕರೇ ಆಗ್ಲಿ, ಮಕ್ಕಳಾಗ್ಲಿ, ಆ ನಾಯಿಗೆ ಮರಿಗಳನ್ನ ಮುಟ್ಟಿ ಅವಕ್ಕೆ ತೊಂದರೆ ಕೊಡೋದಾಗ್ಲಿ ಏನು ಮಾಡ್ಲಿಕ್ಕೂ ಅದು ಬಿಡೋದಿಲ್ಲ. ಉಳಿದಂತೆ ಯಾವುದೇ ರೀತಿಯ ಜನರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡ್ತಾ ಇಲ್ಲ, ಸಹಜವಾಗಿ ಇರುತ್ತೆ. ಜನರು ಕೊಟ್ಟಿರ್ತಕ್ಕಂಥ ಬಾಳೆಹಣ್ಣು, ಟೊಮೆಟೊ ಮತ್ತೆ ಏನು ಅನ್ನ ಅಥವಾ ಆಹಾರಗಳನ್ನ ಏನ್ ಕೊಡ್ತಾರೆ ಅವನ್ನೆಲ್ಲವನ್ನ ತಿಂದು ಹಾಗೆ ನಾಯಿ ಮರಿಗಳ ಜೊತೆಗೆ ಒಡನಾಟ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಹಿತಿಗಾಗಿ.